ನಮ್ಮ ಈ ಒಂದು ಪ್ರಪಂಚದಲ್ಲಿ ಯಾವು ಹೆಂಗೆ ಬದಲಾಗ್ತಾವ ಅಂತಾನೆ ಹೇಳೋಕಾಗೋದಿಲ್ಲ. ಈ ಒಂದು ನೇಚರ್ ಎಲ್ಲವನ್ನು ಕೂಡ ಚೇಂಜ್ ಮಾಡಿಬಿಡುತ್ತೆ ಅಂತಾನೆ ಹೇಳಬಹುದು. ಎಂತ ಒಂದು ಅದ್ಭುತಗಳನ್ನು ಸೃಷ್ಟಿ ಮಾಡುತ್ತೆ ಅಂದ್ರೆ ಅದನ್ನ ನೋಡಕ್ಕೆ ನಮಗೆ ಕಣ್ಣಿಂದನೇ ಸಾಧ್ಯ ಆಗಿರೋದಿಲ್ಲ. ಎಷ್ಟು ಕೆಡದಾಗಿದೆ ಅಲ್ಲ ಗುರು ಅಂತ ಅನ್ಸ್ತಿರುತ್ತೆ. ಬಟ್ ನಮ್ಮ ಪ್ರಕೃತಿ ಮಾತ್ರ ಹಲವು ವರ್ಷಗಳ ಟೈಮ್ ತಗೊಂಡು ಅದನ್ನ ಎಷ್ಟು ಸುಂದರವಾಗಿ ಕಾಣಿಕೆಯಾಗಿ ನಮ್ಮೆಲ್ಲರಿಗೂ ಕೂಡ ಕೊಡುತ್ತೆ ಅಂದ್ರೆ ಅದನ್ನ ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಸೊ ಅದೇ ರೀತಿಯ ಒಂದು ಕಥೆಯನ್ನು ನಾನು ಇವತ್ತು ತಗೊಂಡು ಬಂದಿದ್ದೀನಿ. ಸೊ ಇದು ಎಲ್ಲಿದೆ ಈ ಒಂದು ಪ್ಲೇಸ್ ಅಂತಂದ್ರೆ ಇದು ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಈ ಒಂದು ಪ್ಲೇಸ್ ಅನ್ನು ನಾವು ನೋಡಬಹುದು. ಸೊ ಇದು ಏನಕ್ಕೆ ಪ್ರಸಿದ್ಧ ಅಂತ ನೋಡಿದ್ರೆ ಗ್ಲಾಸ್ಗಳಿಂದನೇ ತುಂಬಿದೆ ಈ ಒಂದು ಬೀಚ್. ಸೊ ಈ ಒಂದು ಬೀಚ್ನಲ್ಲಿ ಎಷ್ಟು ರೀತಿಯ ಕಲರ್ ಕಲರ್ ಗ್ಲಾಸ್ಗಳು ಸಿಗ್ತವೆ ಅಂದರೆ ನಿಮಗೆ ಇವುಗಳನ್ನ ಗ್ಲಾಸ್ ಅನ್ನೋದಕ್ಕಿಂತ ನಾವು ಚಿಕ್ಕ ಹುಡುಗರು ಇದ್ದಾಗ ಅವೇನು ಆಣೆಕಲ್ಲು ಅಂತ ಆಟ ಆಡ್ತಿದ್ವಿ ನೋಡಿ, ತುಂಬ ಗ್ರೌಂಡ್ ಆಗಿರ್ತಿದ್ವಲ್ಲ ಕಲ್ಲುಗಳು, ಅವುಗಳನ್ನ ನೋಡಿದಾಗ ಎಷ್ಟು ಚೆನ್ನಾಗಿದವಲ್ಲ ಗುರು ಅಂತ ಅನಿಸ್ತಾ ಇತ್ತು. ಸೊ ಅದೇ ಥರದಲ್ಲಿ ಚಿಕ್ಕ ಚಿಕ್ಕು ಇಲ್ಲಿ ನೋಡ್ಬೋದಾಗಿದೆ. ಅಷ್ಟು ಚಿಕ್ಕ ಚಿಕ್ಕದಾಗಿರುವಂಥ ಈ ಒಂದು ಗ್ಲಾಸ್ ಪೀಸಸ್ಸು, ಇವುಗಳನ್ನು ನೋಡಿದಾಗ ಕಲರ್ ಕಲರ್ ಆಗಿರುವ ಕಲ್ಲುಗಳನ್ನು ನೋಡಿದಷ್ಟು ಫೀಲ್ ಆಗುತ್ತೆ. ಸೊ ಇಷ್ಟು ಚೆನ್ನಾಗಿದ್ದಾವೆ ಅವುಗಳನ್ನು ನೋಡಿದಾಗ, ಅದು ನೀರಿನಲ್ಲಿ ನೋಡಿದಾಗ ಒಂಥರ ಅವು ಅಟ್ರ್ಯಾಕ್ಟಿವೇ ಬೇರೆ ಅಂತ ಹೇಳ್ಬೋದು. ಸೊ ಈ ಒಂದು ಪ್ಲೇಸ್ನಲ್ಲಿ ಇದು ಹೇಗೆ ಆಯಿತು ಅನ್ನೋದೇ ಇವತ್ತಿನ ಈ ಒಂದು ಸ್ಟೋರಿಯನ್ನು ನಾವು ನೋಡ್ತಾ ಇದ್ದೀವಿ. ಸೊ ಈ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಖಂಡಿತವಾಗ್ಲೂ ಕೂಡ ಇಷ್ಟ ಆಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಏನಾದರೂ ಹೊಸದಾಗಿ ವಿಸಿಟ್ ಮಾಡಿದರೆ ಕೆಳಗೆ ಕಾಣುವಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ಈ ಥರ ಮಾಡೋದ್ರಿಂದ ನೀವು ಎಲ್ಲ ವಿಡಿಯೋಗಳನ್ನು ಆರಾಮಾಗಿ ಫಸ್ಟ್ಗೆ ನೋಡ್ಬೋದು. ಈ ಥರ ಮಾಡೋದ್ರಿಂದ ನಿಮಗೆ ಎಲ್ಲ ಮಾಹಿತಿಗಳು ಕೂಡ ಫಸ್ಟ್ಗೆ ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಕ್ಯಾಲಿಫೋರ್ನಿಯಾದ ಉತ್ತರಕ್ಕೆ ಈ ಒಂದು ಏನು ಸಿಗುತ್ತೆ ಅಂದರೆ ಈ ಒಂದು ಬೀಚ್ ನಮಗೆ ಸಿಗುತ್ತೆ. ಆ ಒಂದು ಕರಾವಳಿ ಪ್ರದೇಶದಲ್ಲಿ ಈ ಒಂದು ಬೀಚನ್ನು ನಾವು ಅಲ್ಲಿ ನೋಡಬಹುದಾಗಿದೆ. ಸೊ ಇದರ ಹಿಸ್ಟ್ರಿಯನ್ನು ನೋಡಿದಾಗ ನಿಜಕ್ಕೂ ಒಂಥರ ಶಾಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇದು ಈಗ ನಾವು ನೋಡ್ತಿರುವಂಥ ಒಂದು ಸುಂದರವಾದ ಈ ಒಂದು ಪ್ರದೇಶ, ಮೊದಲು ಇದೊಂದು ಗಾರ್ಬೇಜ್ ಆಗಿತ್ತು, ಅಂದರೆ ಕಸ ಹಾಕುವಂತಹ ಒಂದು ಪ್ಲೇಸ್ ಆಗಿತ್ತು. ಸೊ ಆಗ ಎಲ್ಲ ಕಸವನ್ನು ಕೂಡ ಗ್ಲಾಸ್ ಪೀಸಸ್ನ ಮತ್ತು ಕಾರಿನ ಏನಾದರೂ ವಸ್ತುಗಳು ಹೋಗಿರ್ತವೆ ಅಲ್ವಾ, ಸೊ ಆ ಒಂದು ವಸ್ತುಗಳನ್ನ ಎನಿಥಿಂಗ್ ಎಲ್ಲವನ್ನು ಕೂಡ ಏನೇ ಒಂದು ಕಸಕ್ಕೆ ಹಾಕಬೇಕು ಅಂತ ಅನ್ಕೊಂತೀವಿ ಅಲ್ವಾ, ಆ ಎಲ್ಲ ಪ್ರಾಡಕ್ಟ್ ಅನ್ನ, ಆ ಎಲ್ಲ ಒಂದು ವಸ್ತುಗಳನ್ನ ಈ ಒಂದು ಪ್ರದೇಶದಲ್ಲಿ ತಂದು ಬಿಸಾಕ್ತಾ ಇದ್ರು. ಇದು ಎಷ್ಟು ವರ್ಷ ಇದೇ ಥರ ನಡೆದಿದೆ ಅಂತಂದರೆ 1900ನಲ್ಲಿ ಇದನ್ನು ಸ್ಟಾರ್ಟ್ ಮಾಡ್ತಾರೆ, ಈ ಥರ ಹಾಕ್ಲಿಕ್ಕೆ ಸ್ಟಾರ್ಟ್ ಆಗಿರುವಂಥದ್ದು. ಸುಮಾರು ವರ್ಷಗಳ ಕಾಲ ಇದೇ ಥರ ಆಗುತ್ತೆ ಅಂತಲೇ ಹೇಳ್ಬೋದು. 1967ರವರೆಗೂ ಕೂಡ ಇದೇ ಥರ ಆಗ್ತಾ ಇರ್ತಾರೆ. ಸೊ ಇದರಲ್ಲಿ ಅರ್ಥ ಮಾಡ್ಕೊಳ್ಳಿ, 67 ವರ್ಷ ಇದೇ ಥರನೇ ಹಾಕ್ತಾನೆ ಇರ್ತಾರೆ. 67 ವರ್ಷ ಅಂದರೆ ಯಾವ ಲೆವೆಲ್ನಲ್ಲಿ ಅಲ್ಲಿ ಗಾರ್ಬೇಜ್ ಆಗಿರ್ಬೋದು, ಯಾವ ಲೆವೆಲ್ನಲ್ಲಿ ಅಲ್ಲಿ ಕಸ ಅಂತಕ್ಕಂಥದ್ದು ತುಂಬಿಕೊಂಡಿರ್ಬೋದು, ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಪ್ರತಿ ಸಲ ಕೂಡ ಅಲ್ಲೇ ಆಗ್ತಾ ಇರ್ತಾರೆ. ಆಮೇಲೆ ಗೌರ್ಮೆಂಟ್ ಕಡೆಯಿಂದ ಒಂದು ಗಾರ್ಬೇಜ್ ಹಾಕ್ಲಿಕ್ಕೆ ಮಾಡ್ತಾರೆ 1967ರಲ್ಲೇ. ಸೊ ಆ ಥರ ಮಾಡಿದಾಗ ಈ ಒಂದು ಸ್ಟಾಪ್ ಆಗುತ್ತೆ, ಇಲ್ಲಿ ಕಸ ಹಾಕಬೇಕು ಅನ್ನೋದು ಸ್ಟಾಪ್ ಆಗುತ್ತೆ. ಫಸ್ಟ್ ಆಫ್ ಆಲ್ ಅಲ್ಲಿ ಕಸ ಹಾಕಬೇಕು ಅಂತ ಯಾರು ಕೂಡ ಹೇಳಿರಲ್ಲ. ಬಟ್ ಈ ಜನ ಹೇಗೆ ಅಂತಂದ್ರೆಗಿನ ಒಂದತ್ರ ಏನಾದರೂ ಚಿಕ್ಕದೊಂದು ಪೀಸ್ ಬಿದ್ದಿದೆ, ಏನೋ ಒಂದು ಸ್ವಲ್ಪ ಕಸ ಅಲ್ಲಿ ಬಿದ್ದಿದೆ ಅಂದರೆ ನಿಮ್ಮ ಹತ್ರ ಇರುವಂಥ ಎಲ್ಲ ಕಸವನ್ನು ಕೂಡ ಅಲ್ಲೇ ಹಾಕಬೇಕು ಅಂತ ಅನಿಸ್ತದೆ. ಸೊ ನಾವೆಲ್ಲ ಮನುಷ್ಯರು ಹಾಗೆ ಮಾಡುವಂಥದ್ದು, ಎಲ್ಲಾದರೂ ಸ್ವಲ್ಪ ಕಸ ಇದೆ ಅಂದರೆ ಅದನ್ನು ಕ್ಲೀನ್ ಮಾಡೋಕ್ಕೆ ಹೋಗಲ್ಲ, ಫಸ್ಟ್ ಅಲ್ಲಿ ಇನ್ನೊಂದು ಸ್ವಲ್ಪ ನಮ್ಮ ಹತ್ರ ಇರುವಂಥ ಕಸವನ್ನು ಕೂಡ ಇಲ್ಲೇ ಹಾಕಿಬಿಡೋಣ ಅಂತ ಹಾಕ್ತೀವಿ. ಸೊ ಅದೇ ಥರ ಯಾರೋ ಒಬ್ಬರು ಇಬ್ಬರು ಕಸ ಹಾಕಿರೋದು ಹೋಗಿ ಅದು ಯಾವ ಥರ ಆಗುತ್ತೆ ಅಂತಂದರೆ ತುಂಬ ಜಾಸ್ತಿ ಕಸ ಆಗಿ ಬರೋಬ್ಬರಿ 67 ವರ್ಷ ಇದೇ ಥರ ಕಸ ಹಾಕ್ತಾ ಹೋಗ್ತಾರೆ. ಸೊ ಆಮೇಲೆ ಅಲ್ಲೊಂದು ಗಾರ್ಬೇಜ್ ಆಗುತ್ತೆ ಬೇರೆ ಕಡೆ. ಆಮೇಲೆ ಈ ಒಂದು ಗಾರ್ಬೇಜ್ ಏನಿರುತ್ತೆ ಅಲ್ವಾ ಈ ಒಂದು ಸಮುದ್ರದಲ್ಲಿ, ಐ ಮೀನ್ ಈ ಒಂದು ಬೀಚ್ನಲ್ಲಿ, ಸೊ ಆ ಒಂದು ಬೀಚ್ನಲ್ಲಿರುವಂಥ ಎಲ್ಲ ಕಸವನ್ನು ಕೂಡ ಅವರು ಕ್ಲೀನ್ ಮಾಡಿಸ್ತಾರೆ. ಸೊ ಅದನ್ನೆಲ್ಲದನ್ನು ಕೂಡ ತುಂಬ ಕ್ಲೀನ್ ಮಾಡಿಸಿ ಎಲ್ಲವನ್ನು ಪೇಪರು ಸಮಥಿಂಗ್ ಪ್ಲಾಸ್ಟಿಕ್ಕು ಎಲ್ಲವನ್ನು ಕೂಡ ತೆಗಿತಾರೆ. ಬಟ್ ಈ ಒಂದು ಗಾಜು ಪೀಸಸ್ ಏನಿರ್ತವೆ ಅಲ್ವಾ ಅವುಗಳನ್ನು ತೆಗಿಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅವು ಮಣ್ಣಲ್ಲಿ ಬೆರೆತೋಗ್ಬಿಟ್ಟಿರ್ತವೆ. ಸೊ ಅದೇ ಥರನೇ ಆಗುತ್ತೆ ಆ ಒಂದು 1998ರಲ್ಲಿ ಏನಾಗುತ್ತೆ ಅಂತಂದರೆ ಇದೆಲ್ಲವೂ ಕೂಡ ಕ್ಲೀನಾಗಿ ಎಲ್ಲವನ್ನು ಕೂಡ ಕ್ಲೀನ್ ಮಾಡಲಾಗುತ್ತೆ. ಸೊ ಅಷ್ಟೊಂದು ಕಸವನ್ನು ಎಷ್ಟು ದಿನ ಬೇಕಾಯಿತು ನೋಡಿ ತೆಗಿಲಿಕ್ಕೆ. ಸೊ ಅಷ್ಟೆಲ್ಲ ಕಸವನ್ನು ಕೂಡ ಎಲ್ಲವನ್ನು ಕೂಡ ಕ್ಲೀನ್ ಮಾಡಿ ಅದೆಲ್ಲವನ್ನು ಕೂಡ ನಾರ್ಮಲ್ ಮೊದಲು ಹೇಗಿತ್ತೋ ಅದೇ ಥರ ಮಾಡಬೇಕಂತ ಟ್ರೈ ಮಾಡಿ
ಮಾಡ್ತಾರೆ, ಬಟ್ ಆದಷ್ಟು ಎಲ್ಲವನ್ನು ಕೂಡ ತೆಗೆದು ಹಾಕ್ತಾರೆ, ಅಷ್ಟು ಏನು ಕ್ಲೀನ್ ಆಗಿರೋದಿಲ್ಲ. ಬಟ್ 1998ರಲ್ಲಿ ಇದೆಲ್ಲವನ್ನು ಕೂಡ ಕ್ಲೀನ್ ಮಾಡ್ತಾರೆ. ಸೊ ಇದೆಲ್ಲವೂ ಕ್ಲೀನ್ ಆದ್ಮೇಲೆ ಈಗ 20-25 ಸಮಥಿಂಗ್ ವರ್ಷ ಆಗೋಕೆ ಬಂತು ಈಗ ನೋಡ್ತಾ ಹೋದರೆ. ಸೊ ಇಷ್ಟು ವರ್ಷದಲ್ಲಿ ಅದು ಏನಾಗಿದೆ ಅಂದರೆ, ಆ ಎಲ್ಲ ಗಾಜು ಪೀಸಸ್ಗಳು ಕೂಡ ಅವೇನು ಚೇಂಜ್ ಆಗಿಬಿಟ್ಟಿದ್ದಾವೆ ಅಂದರೆ, ಅವೆಲ್ಲ ಪೀಸಸ್ಗಳು ಈಗ ಒಂಥರ ಬಾಲ್ ಥರ ಅವು, ಅಂದರೆ ಈ ಥರ ಗೋಲ ಈ ಥರ ಅವು ಕಾಣ್ತಾ ಇದ್ದಾವೆ. ಅದು ಈಗೊಂದು ಪರಿಸರ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ, ಅಲ್ಲಿ ಒಂಥರ ಸಖತ್ತಾಗಿ ವ್ಯೂ ಇರುತ್ತೆ. ಅಲ್ಲಿ ನೋಡಿದರೆ ಮಾತ್ರ ಸಖತ್ತು, ಅಲ್ಲಿ ನೋಡ್ತಾ ಇದ್ರಿಗಿನ ಅವೆಲ್ಲವುಗಳನ್ನು ನೋಡಿದಾಗ ಕಲರ್ ಕಲರ್ ಕಲ್ಲುಗಳು ನೋಡಿದಾಗ ನಮ್ಗೆ ಯಾವ ಥರ ಖುಷಿ ಆಗುತ್ತೆ ಅಲ್ವಾ. ಸೊ ಒಂದೇ ಕಲರ್ ಕಲ್ಲನ್ನು ಅದು ರೌಂಡ್ ಆಗಿರೋ ಕಲ್ಲನ್ನು ನೋಡಿಬಿಟ್ರೆ ನಿಜಕ್ಕೂ ತುಂಬ ಅಂದರೆ ತುಂಬಾ ಹ್ಯಾಪಿ ಅನಿಸುತ್ತೆ, ಕೈಯಲ್ಲಿ ಹಿಡ್ಕೊಂಡಾಗ ಒಂಥರ ಫೀಲ್ ಆಗುತ್ತೆ. ಅದರಲ್ಲೂ ಈ ಒಂದು ಬೇರೆ ಬೇರೆ ರೀತಿಯ ಬೇರೆ ಬೇರೆ ಕಲರ್ನಲ್ಲಿ ಈ ಒಂದು ಕಲ್ಲುಗಳನ್ನು ಸಮಥಿಂಗ್ ಈ ಒಂದು ಗಾಜುಗಳನ್ನು ನೋಡಿದರೆ ಇನ್ನೆಷ್ಟು ಖುಷಿ ಆಗುತ್ತೆ. ಸೊ ಇಲ್ಲಿ ಅಂತೂ ನಿಜಕ್ಕೂ ತುಂಬ ಜನ ಬರ್ತಾ ಇರ್ತಾರೆ ಈ ಒಂದು ಪ್ರದೇಶವನ್ನು ನೋಡಲಿಕ್ಕೆ, ಈ ಒಂದು ಬೀಚ್ನಲ್ಲಿ ಆಟ ಆಡಲಿಕ್ಕೆ ಸಮಥಿಂಗ್ ಎಲ್ಲ ಕೂಡ ಈ ಒಂದು ಬೀಚ್ನಲ್ಲಿ ನೋಡಲಿಕ್ಕೆ ತುಂಬ ಜನ ಕೂಡ ಬರ್ತಾ ಇರ್ತಾರೆ. ಸೊ ಇಲ್ಲಿ ನೋಡ್ತಾರೆ, ಫೋಟೋಗಳನ್ನು ತಗೋತಾರೆ, ಆದರೆ ಈ ಒಂದು ಗಾಜುಗಳನ್ನು ತಗೊಂಡು ಹೋಗ್ಲಿಕ್ಕೆ ಅಲ್ಲಿನ ಕಾನೂನು ಬಿಡೋದಿಲ್ಲ. ಸೊ ಅಲ್ಲಿ ಯಾವುದೇ ಕಾರಣಕ್ಕೂ ಈ ಒಂದು ಗಾಜು ಪೀಸಸ್ಗಳನ್ನು ತಗೊಂಡು ಹೋಗೋ ಹಾಗಿಲ್ಲ ಅಂತ ಒಂದು ಕಾನೂನನ್ನು ಮಾಡುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ಯಾವುದೇ ರೀತಿಯಲ್ಲೂ ಗಾಜು ಪೀಸ್ ತಗೊಂಬರೋ ಹಾಗಿಲ್ಲ, ಇಲ್ಲೇ ನೋಡಬೇಕು ಅಲ್ಲೇ ಬಿಡಬೇಕು, ಅಷ್ಟು ಬಿಟ್ಟರೆ ಬೇರೇನೂ ಮಾಡೋ ಹಾಗಿಲ್ಲ. ಬಟ್ ಆ ಒಂದು ವ್ಯೂ ಏನಿದೆ ಅಲ್ವಾ, ಅದನ್ನು ನೋಡಿದಾಗ ಅರ್ಥ ಆಗುತ್ತೆ ಈ ಒಂದು ಪರಿಸರಕ್ಕೆ ನಾವೇನು ಕೊಟ್ಟರು ಕೂಡ ಅದು ನಮಗೆ ಒಳ್ಳೆಯದಾಗಿ ಕೊಡುತ್ತೆ ಅಂತ ಅರ್ಥ ಆಗುತ್ತೆ. ಬಟ್ ಹಂಗಂತೇಳಿ ನಾವು ಎಷ್ಟೇ ಕೆಟ್ಟದ್ದು ಮಾಡಿದ್ರೆ ಒಳ್ಳೇದು ಮಾಡುತ್ತೆ ಅಂತ ಅಲ್ಲ, ಅಲ್ಲಿ ನಾವು ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ವಿ. ಏನು ಒಳ್ಳೆ ಕೆಲಸವನ್ನು ಮಾಡಿದ್ವಿ ಅಂದರೆ, ಈ ಒಂದು ಮನುಷ್ಯರು ಮತ್ತೆ ಅದನ್ನು ಕ್ಲೀನ್ ಮಾಡಿದರು. ಅದೇನಾದರೂ ಕ್ಲೀನ್ ಮಾಡಿಲ್ಲ ಅಂದರೆ ಅದರಿಂದ ಒಂದು ರೀತಿಯಲ್ಲಿ ನಮ್ಮೆಲ್ಲರಿಗೂ ಕೂಡ, ಐ ಮೀನ್ ಈ ಅಲ್ಲಿರುವಂಥ ಮನುಷ್ಯರೆಲ್ಲರಿಗೂ ಕೂಡ ಏನೋ ಒಂದು ರೋಗಗಳು ಬಂದೇ ಬರ್ತಾ ಇದ್ರು ಆ ಒಂದು ಗಲೀಜಿಂದ, ಆ ಒಂದು ವಾಸನೆಯಿಂದ ಸಮಥಿಂಗ್, ಅಲ್ಲಿರುವಂಥ ಕಸದಿಂದ ಏನಾದರೂ ಒಂದು ಪ್ರಾಬ್ಲಮ್ ಆಗೇ ಆಗ್ತಿತ್ತು. ಅವರು ಮಾಡಿದಂಥ ಒಂದು ಒಳ್ಳೆ ಕೆಲಸ ಏನು ಅಂತಂದರೆ, ಬೇರೊಂದು ಜಾಗದಲ್ಲಿ ಗಾರ್ಬೇಜನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದ ತಕ್ಷಣನೇ ಈ ಒಂದು ಸ್ಥಳವನ್ನು ಕ್ಲೀನ್ ಮಾಡಿಸಿದ್ದು. ಸೊ ಈ ಒಂದು ಸ್ಥಳವನ್ನು ಕ್ಲೀನ್ ಮಾಡಿಸಿದ್ದಕ್ಕೆ, ಅವರು ಕಷ್ಟಪಟ್ಟು ಎಲ್ಲವನ್ನು ತೆಗೆದಿದ್ದಕ್ಕೋಸ್ಕರ, ಸ್ವಲ್ಪ ನಾವು ಶ್ರಮ ಹಾಕಿದ್ದಕ್ಕೋಸ್ಕರ ಆ ಒಂದು ಪ್ರಕೃತಿ ಏನಿದೆ ಅಲ್ವಾ, ಅದು ನಮಗೆ ಎಂಥ ಒಳ್ಳೆ ಕೊಡುಗೆಯನ್ನು ಕೊಟ್ಟಿದೆ ಅಂತಲೇ ಹೇಳ್ಬೋದು. ನೋಡಿ ಇಂಥ ಒಂದು ಅದ್ಭುತ ಸ್ಥಳ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಸೊ ಈ ಥರದ ಬೀಚ್ ನಾವೆಲ್ಲೂ ಕೂಡ ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಥರ ಗ್ಲಾಸ್ಗಳು ಇರುವಂಥ ಒಂದು ಗ್ಲಾಸ್ ಪೀಸಸ್ಗಳು, ಈ ಥರ ರೌಂಡ್ ಆಕಾರದಲ್ಲಿರುವಂಥ ಗ್ಲಾಸ್ ಪೀಸಸ್ಗಳು ಎಲ್ಲಾದರೂ ನೋಡಲಿಕ್ಕೆ ಸಿಗ್ತವಾ? ಸಿಗೋದಿಲ್ಲ. ಸೊ ಈ ಒಂದು ಸ್ಥಳದಲ್ಲಿ ಮಾತ್ರ ಸಿಗುವಂಥದ್ದು. ಅವುಗಳನ್ನು ನೋಡಿದಾಗ ಒಂಥರ ನಿಜಕ್ಕೂ ಒಂಥರ ಸಮಾಧಾನ, ಸಮಥಿಂಗ್ ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಎಷ್ಟು ಚೆನ್ನಾಗಿದಾವೆಲ್ಲ ಗುರು ಅಂತ ಅನಿಸುತ್ತೆ. ಸೊ ಈ ಒಂದು ಸ್ಥಳದ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡಬೇಕು ಅಂತಲೇ ಈ ಒಂದು ವಿಡಿಯೋನ ಮಾಡಿರುವಂಥದ್ದು. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾ ಇದ್ರೆ ನೀವು ಹಲವಾರು ರೀತಿಯ ಒಳ್ಳೊಳ್ಳೆ ವಿಡಿಯೋಗಳು ನಾನು ಮಾಡಬಹುದು, ಒಳ್ಳೊಳ್ಳೆ ಇನ್ಫಾರ್ಮೇಷನನ್ನು ನೀವು ಕೂಡ ಪ್ರತಿನಿತ್ಯ ಕೂಡ ತಿಳ್ಕೊಳ್ತಾ ಹೋಗ್ಬೋದು. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಹ್ಯಾವ್ ಎ ಗುಡ್ ಡೇ.